ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಯಾವಾಗಲೂ ಮೌನವಾಗಿ ಇರ್ತೀಯಲ್ಲೇ, ಇನ್ನೇನ್ ಮಾಡ್ಬೇಕಿತ್ತು? ಏನಾದ್ರೂ ಮಾತಾಡಿ. ಮಾತಾಡೋಕೆ ಏನಿದೆ ವಾಣಿ? ಇಷ್ಟಕ್ಕೂ ಹೀಗಲ್ಲ ಹಾಗೆ ಅಂತ ಮಾತಾಡೋದಿಕ್ಕೆ ಹಕ್ಕಿದೆ ನಂಗೆ? ಮೇಲಾಗಿ ನಿನ್ಗಿಂತ ಜಾಣೆ ಅಲ್ಲ ನಾನು. ನೀನು ನಿಮ್ಮ ಅಣ್ಣ ಹೇಳ್ದಂಗೆ ಕೇಳೋ, ಈ ಮನೆ ಸೊಸೆ ನಾನು. ಸೌಭಾಗ್ಯ, ನೀನ್ ಇಷ್ಟು ಬೇಗ ಬದಲಾಗ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಅಣ್ಣ ನಮ್ಮವನಾದ್ರೂ ಅತ್ತೆ ನಮ್ಮೋಳಲ್ಲ ಅನ್ನೋ ಮಾತನ್ನ ನೀನ್ ಇವತ್ ನಿಜ ಮಾಡ್ಬಿಡಿ. ನಾನು ಏನ್ ಮಾಡ್ದೆ ಅಂತ ಹೀಗ್ ಮಾತಾಡ್ತಾ ಇದ್ದೀರಾ? ನೊಂದು ಬಂದಿರೋ ನನ್ನ ತಂಗಿ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡು ಸಮಾಧಾನ ಹೇಳದೆ ಚುಚ್ಚೋ ರೀತಿಯಿಂದ ಮಾತಾಡಿ ಆಗಿರೋ ಗಾಯದ ಮೇಲೆ ಇನ್ನಷ್ಟು ಉಪ್ಸುರಿತಾ ಇದೆಯಾ? ಉಪ್ಸುರಿತಾ ಇರೋದು ನಾನಲ್ಲ ರೀ, ನೀವು ದುರಹಂಕಾರದಿಂದ ಬಾಳನೆ ಹೋಳ್ ಮಾಡ್ಕೊಂಡು ಬಂದು ಗೋಳಾಡ್ತಿರೋ ಗೆಳತಿ ಬಗ್ಗೆ ಸಂತಾಪ ಪಡ್ತಿರೋಳು ನಾನು. ಮಾಡಬಾರ್ದಂತ ತಪ್ಪ ಮಾಡಿ ಬಂದಿರೋ ನಿಮ್ ತಂಗಿಗೆ ತಿದ್ದಿ ಬುದ್ಧಿ ಹೇಳಿ ಗಂಡನ ಮನೆ ಕಳಿಸ್ಕೊಡ್ದೆ ಆಶ್ರಯ ಕೊಟ್ಟು ಗಂಡ ಹೆಂಡತಿನ ಬೇರ್ಪಡಿಸ್ತಿರೋರು ನೀವು. ಸಾಯೋವರೆಗೂ ಸುಖ ದುಃಖದಲ್ಲಿ ಸಮಭಾಗಿಯಾಗಿರ್ತೀನಿ ಅಂತ ಸಪ್ತಪದಿ ತುಳಿದು ಗಂಡನಿಗೆ ಕಷ್ಟ ಬಂದ ತಕ್ಷಣ ತವ್ರ ಮನೆಗೆ ಬರೋ ಹೆಣ್ಣು ನಿಜವಾದ ಗರ್ತಿ ಅಲ್ಲ ರೀ, ಅವಳು ಸ್ವಾರ್ಥಿ. ನಾಳೆ ದಿನ ಹಳೆ ಬರಹ ಕೆಟ್ಟದಾಗಿ ನಿಮ್ ಶ್ರೀಮಂತಿಗೆ ಹೊರಟೋಯ್ತು ಅಂತ ಇಟ್ಕೊಳ್ಳಿ, ಆಗ ನಾನು ನನ್ನ ತವ್ರ ಮನೆಗೆ ಹೊರಟೋಗ್ಬೋದಾ? ಸೀತೆ ದ್ರೌಪದಿಯವ್ರಿಗಿಂತಲೂ ದೊಡ್ಡ ರಾಣಿನ ನಿಮ್ ತಂಗಿ, ನಾವ್ಯಾಕೆ ವನವಾಸ ಮಾಡ್ಬೇಕು ಅಂತ ಅವರು ನಿಮ್ ತಂಗಿ ತರ ತವ್ರ ಮನೆಗೆ ಹೊರಟೋಗಿದ್ರಾ? ಗಂಡನೇ ದೇವ್ರು, ಅವ್ರ ಸನ್ನಿಧಾನ ಸ್ವರ್ಗ ಅಂತ ತಿಳ್ಕೊಂಡು ಪೂರ್ತಿ ತುಂಬಿ ಅವ್ರ ಪಾಲಿಗೆ ಧೈರ್ಯ ಲಕ್ಷ್ಮಿಗಳಾದ್ರು, ತಮ್ಮ ಮುತ್ತೈದೆ ತನಕ್ಕೆ ಮುಕ್ತಿ ಪಡ್ಕೊಂಡ್ರು. ನೋಡಿ, ನಾನ್ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಪರಿಣಾಮ ಕೆಡ್ತಾಗ್ದೇ ಇರ್ಲಿ ಅಂತ ನಾನ್ ಕೊಡ್ತಾ ಇರೋ ಎಚ್ಚರಿಕೆ. ಸೌಭಾಗ್ಯ, ನೀನ್ ಹೇಳ್ದಾಗೆ ನನ್ ತಂಗಿನ ಸುಖವಾಗಿ ಬೆಳೆಸದ್ನೆ ವಿನಃ ಹೇಗ್ ಬಾಳ್ಬೇಕು ಅಂತ ಹೇಳ್ಕೊಡ್ಲಿಲ್ಲ, ತಪ್ಪೆಲ್ಲ ನಂದೆ. ಐ'ಮ್ ಸಾರಿ. ನೋಡು, ಇನ್ಮೇಲಾದ್ರೂ ವಾಣಿನ ಸ್ವಲ್ಪ ಪ್ರೀತಿಯಿಂದ ನೋಡು. ಆಯ್ತು ರೀ. ಸಾಯೋವರೆಗೂ ಸುಖ ದುಃಖದಲ್ಲಿ ಸಮಭಾಗಿಯಾಗಿರ್ತೀನಿ ಅಂತ ಸಪ್ತಪದಿ ತುಳಿದು ಗಂಡನಿಗೆ ಕಷ್ಟ ಬಂದ ತಕ್ಷಣ ತವ್ರ ಮನೆಗೆ ಬರೋ ಹೆಣ್ಣು ನಿಜವಾದ ಗರ್ತಿ ಅಲ್ಲ ರೀ, ಅವಳು ಸ್ವಾರ್ಥಿ. ಸೀತೆ ದ್ರೌಪದಿಯವರಿಗಿಂತಲೂ ದೊಡ್ಡ ರಾಣಿನ ನಿಮ್ ತಂಗಿ, ನಾವ್ಯಾಕೆ ವನವಾಸ ಮಾಡ್ಬೇಕು ಅಂತ ಅವರು ನಿಮ್ ತಂಗಿ ತರ ತವ್ರ ಮನೆಗೆ ಹೊರಟೋಗಿದ್ರ? ನಿನ್ ಒಳ್ಳೇದು ಕೇಳ್ತಾ ಇದ್ದೀನಿ. ಹೆಣ್ಣಿಗೆ ತವ್ರ ಮನೆ ಅನ್ನೋದು ನೆನಪಾಗಿರ್ಬೇಕೆ ಹೊರತು ಆಶ್ರಯ ಆಗ್ಬಾರ್ದು. ಗಂಡ ಹೆಂಡತಿ ಸಂಸಾರ ಅನ್ನೋದು ತಾಳ್ಮೆಯಿಂದ ಹದವಾಗಿ ಕಾಯಿಸಿ ಪ್ರೀತಿಯನ್ನು ಸಕ್ಕರೆ ಹಾಕಿ ಕುಡಿಯೋ ಹಾಲಿದ್ದಾಗೆ ಅರ್ಥ ಮಾಡ್ಬೋದು.